ಇವತ್ತು ಖಾಸಗಿಯಾಗಿ ನನ್ನ ಸ್ನೇಹಿತರ ಮನೆಗೆ ಭೇಟಿಯಾಗಿದ್ದೀನಿ. ನಾನು 15 ವರ್ಷಗಳಿಂದನೂ ಅಳಂಗೂರು ಫ್ಯಾಮಿಲಿ ಜೊತೆ ಗುರುತಿಸಿಕೊಂಡಿದ್ದು, ಶಿವಣ್ಣ ಜೊತೆಯಲ್ಲಿ ಈಗಲೂ ಒಡನಾಟದಲ್ಲಿದ್ದು ಅವರ ಅಭಿಮಾನಿಯಾಗಿ ಈಗಲೂ ನಾನು ಇದ್ದೀನಿ. ಈ ತಾಲೂಕಿಗೆ ಲಾಸ್ಟ್ ಟೈಮ್ 2018 ಅಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಟೈಮ್ದಲ್ಲಿ ನನ್ನಿಂದ ಕೊತ್ತೂರು ಮಂಜುನಾಥ್ ಅವರಿಗೆ ಏನೋ ಒಂದು ಸಣ್ಣ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿಬಿಟ್ಟು ಅವರ ಬೆಂಬಲಿಗರೆಲ್ಲ ನನಗೆ ಫೋನ್ ಮಾಡಿ ಸ್ವಲ್ಪ ಅಸಮಾಧಾನವನ್ನು ತೋಡಿಕೊಂಡಿದ್ದಾರೆ. ಆ ಟೈಮಲ್ಲಿ ನಾನು ಏನು ಮಾತಾಡೋಕ್ಕಾಗಲಿಲ್ಲ. ಆ ಸಂದರ್ಭದಲ್ಲಿ ನಾನು ಯಾರ ಜೊತೆನೂ ನನ್ನ ಪರಿಸ್ಥಿತಿನೂ ಅಷ್ಟು ಚೆನ್ನಾಗಿರಲಿಲ್ಲ. ನನ್ನಷ್ಟಕ್ಕೆ ನಾನು ಜನಗಳ ಅವಕಾಶ ಕೊಟ್ಟರು, ಜನಗಳೆಲ್ಲ ನನ್ನನ್ನು ಒಪ್ಕೊಂಡ್ರು, ಭಗವಂತನವರು ರಾಜಕೀಯವಾಗಿ ನನಗೆ ಅವಕಾಶ ಕೊಡದೆ ಇರೋದ್ರಿಂದ ನಾನು ಬೆಂಗಳೂರಿಗೆ ವಾಪಸ್ ಹೋಗಿ ನನ್ನ ಬಿಸ್ನೆಸ್ ಮಾಡಿಕೊಂಡು ಸುಮ್ಮನೆ ತಟಸ್ಥವಾಗಿರೋದಂತೂ ನಿಜ. ಆಗಲೇ ಈಗ MLA ಎಲೆಕ್ಷನ್ನು ಹತ್ರ ಬರ್ತಾ ಇದೆ. ಲಾಸ್ಟ್ ಟೈಮು ಸ್ವಲ್ಪ ನನ್ನಿಂದ ಕೊತ್ತೂರು ಮಂಜುನಾಥ್ ಅವ್ರಿಗೆ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ಹೇಳಿಬಿಟ್ಟು ಎಲ್ಲ ನನ್ನ ಸ್ನೇಹಿತರು ಸ್ವಲ್ಪ ಹಿಂಗೆ ಮಾತಾಡುವಾಗ ಎಲ್ಲ ಹೇಳಿದ್ರು. ಅದರಿಂದ ಈಗ ಮುಳಬಾಗಿಲು ತಾಲೂಕಿಗೆ ಕೊತ್ತೂರು ಮಂಜುನಾಥ್ ಅಂತ ಅವರು MLA ಆಗಿದ್ದರೆ ಒಂದು ಒಳ್ಳೆಯದು. ಅವರು ಯಾವುದೇ ರಾಜಕೀಯ ಇಲ್ಲ ಅಂದ್ರೂ 15-20 ವರ್ಷಗಳಿಂದ ಸಮಾಜ ಸೇವೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಈಗ 5 ವರ್ಷದಿಂದ ಅಧಿಕಾರ ಇಲ್ಲ ಅಂದ್ರೂ ಅವರು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅಂತ ಒಳ್ಳೆಯ ವ್ಯಕ್ತಿ ಈ ಮುಳಬಾಗಿಲು ತಾಲೂಕಿಗೆ MLA ಆಗಿದ್ದರೆ ಒಳ್ಳೆಯದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅವರು ಈಗ MLA ಎಲೆಕ್ಷನ್ಗೆ ಅವರು ಮುಳಬಾಗಿಲಲ್ಲಿ ನಿಲ್ಲುವುದಂತೂ ಖಚಿತ ಅಂತ ನನ್ನ ಅಭಿಪ್ರಾಯ. ಅವರೇನಾದರೂ ಇಲ್ಲಿ MLAಗೆ ನಿಂತರೆ ನನ್ನ ಧನ ಮನ ನನ್ನ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಿಬಿಟ್ಟು ನಾನು ಹೇಳ್ತಾ ಇದ್ದೀನಿ. 200% ಬರ್ತೀನಿ ಪ್ರಚಾರಕ್ಕೆ ಬರ್ತೀನಿ 200% ಪ್ರಚಾರಕ್ಕೆ ಬರ್ತೀನಿ. ಇಷ್ಟು ದಿನ ನಾನು ತಟಸ್ಥವಾಗಿದ್ದೆ, ಈಗ ಅಂತ ಆಕ್ಟಿವ್ ಆಗಿರ್ತೀನಿ, ಎರಡನೇ ಮಾತಿಲ್ಲ. ಈಗ ಸದ್ಯಕ್ಕೆ ಆಕಾಂಕ್ಷಿ ಆಗಿರೋಕ್ಕೆ ನನಗೆ ಅವಕಾಶಗಳಿಲ್ಲ. ಒಂದು ಕಡೆ ಕೊತ್ತೂರು ಮಂಜುನಾಥ್ ಇದ್ದಾರೆ, ಒಂದು ಕಡೆ ಸಮೃದ್ಧ ಮಂಜುನಾಥ್ ಇರೋದಾರೆ. ಅದರಿಂದ ಈಗ ಅವಕಾಶಗಳಿಲ್ಲ ಅಂತ ಹೇಳಿಬಿಟ್ಟು ನಾನು ತಟಸ್ಥವಾಗಿರೋದು ಅಂತ ನಿಜ. ನನ್ನ ವೈಯಕ್ತಿಕ ಬೆಂಬಲ ಕೊತ್ತೂರು ಮಂಜುನಾಥ್ ಮಾಡೋಣ ಅಂತ ಇದ್ದೀನಿ, ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ. ಇಲ್ಲ, ಆ ಥರದ್ದೇನಿಲ್ಲ. ನನಗೀಗ ಆಕ್ಚುಲಿ ಬಂದಿದ್ದು ದೇವಸ್ಥಾನಕ್ಕೆ ಬಂದೆ. ಅದಕ್ಕೆ ತೇಜಯ್ಯನ ಅವ್ರ ಮನೆಯದು ಯಾವುದೋ ಒಂದು ನನಗೆ ಬೆಂಗಳೂರಲ್ಲಿ ಬಿಸ್ನೆಸ್ ಕೊಡ್ಸಿದ್ರು, ಅದ್ರ ಬಗ್ಗೆ ಮಾತಾಡೋಕ್ಕೆ ತೇಜನ್ ಮನೆಗೆ ಹೋಗಿ ಅವ್ರನ್ನ ಮಾತಾಡಿಕೊಂಡು ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೆ. ಅಷ್ಟು ಬಿಟ್ಟರೆ ಯಾರನ್ನು ಭೇಟಿನೂ ಆಗಿಲ್ಲ. ನನಗೆ ಆ ಥರ ಭೇಟಿ ಅಂದರೆ ರಾಜಕೀಯವಾಗಿ ಇನ್ನೊಂದು ನಮ್ಮ ಪರ್ಸನಲ್ ವಿಚಾರವಾಗಿ ಏನಾದರೂ ಒಡನಾಟದಲ್ಲಿದ್ದಾರೆ ಅಂದರೆ ಓನ್ಲಿ ಶಿವಣ್ಣ ಅವರು ನನಗೆ ಒಡನಾಟದಲ್ಲಿದ್ದಾರೆ ಹೊರತು ಬೇರೆ ಯಾರನ್ನೂ ನಾನು ಆ ಥರ ಏನು ನನಗೆ ಆ ಥರ ಮಾತುಕತೆ ಮಾಡಿಲ್ಲ. ಏನಂತ ಇಲ್ಲ, ಅವ್ರು ನಾನು ಕೇಳಿಲ್ಲ, ನನ್ನ ವೈಯಕ್ತಿಕ ಬೆಂಬಲ ಹೇಳ್ತಾ ಇದ್ದೀನಿ. ಶಿವಣ್ಣ ಬೆಂಬಲ ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳ್ಬೇಕಾಗುತ್ತೆ ನೀವು. ಇಲ್ಲ, ನಾನು ಮಾತಾಡಲಿಲ್ಲ, ನನ್ನ ವೈಯಕ್ತಿಕ ಬೆಂಬಲ ಹೇಳ್ತಾ ಇದ್ದೀನಿ. ಹೌದು, ನಾನು ಇನ್ನೊಂದ್ಸಲಿ ಮಾತುಕತೆ ಮಾಡ್ತೀನಿ. ನನ್ನ ವೈಯಕ್ತಿಕ ಅಭಿಪ್ರಾಯ ಸಡನ್ ಆಗಿ ಬಂದಿದ್ದೀನಿ, ಸಡನ್ ಆಗಿ ತಾವು ಬಂದಿದ್ರ ಅದರಿಂದ ಹೇಳಿದ್ದೀನಿ. ಇನ್ನೊಂದ್ಸಲಿ ನಾನು ಟ್ರಿಪ್ ಟೂರ್ ಮಾಡ್ತೀನಿ, ಎಲ್ಲರೂ ಅಭಿಪ್ರಾಯನ ತಗೊಂತೀನಿ, ಅಭಿಪ್ರಾಯ ತಗೊಂಡು ಇದು ಮಾಡ್ತೀನಿ. ಹೌದು, ಆ ಸಮಯದಲ್ಲಿ ಬೇಸರ ಇದ್ದಿದ್ ನಿಜನೇ. ಈಗ ನಾವು ಸಮಾಜ ಸೇವೆ ಅಷ್ಟು ಮಾಡಿ ಅಷ್ಟೆಲ್ಲ ವರ್ಕ್ ಮಾಡಿ ಬೇಸರ ಆಗಿದ್ದು ನಿಜನೇ. ಬಟ್ ಅದು 10 ವರ್ಷಗಳ ಹಿಂದೆ ಅದು. ಬಟ್ ಈಗೇನು ಅದ್ರ ಬಗ್ಗೆ ನಾನೇನು ಥಿಂಕ್ ಮಾಡಿಲ್ಲ, ಅದ್ರ ಬಗ್ಗೆ ಥಿಂಕು ಮಾಡಲಿಲ್ಲ, ಅದ್ರ ಬಗ್ಗೆ ವಿಷಯ ಎತ್ತಲೂ ಇಲ್ಲ. ಆ ಥರ ಏನಿಲ್ಲ, ಈಗ ಅದ್ರ ವಿಷಯ ಬಿಟ್ಟೇ ಬಿಡ್ತೀನಿ. ತುಂಬ ಆಯ್ತಲ್ಲ, 10 ವರ್ಷ ಆಗೈತಲ್ವಾ, ಬಿಟ್ಟೇ ಬಿಟ್ಟಿನಿ ಆ ವಿಷಯ. ಅವರು ಒಳ್ಳೆ ವ್ಯಕ್ತಿ ಅಂತ ಅವರು ಈ ಮುಳಬಾಗಿಲು ತಾಲೂಕಿಗೆ MLA ಆಗಿದ್ರೆ ಒಳ್ಳೇದು. ಅವ್ರಿಗೆ ಅಧಿಕಾರ ಇದ್ರೂ ಅಧಿಕಾರ ಇಲ್ಲ ಅಂದ್ರೂ ಅವರು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅಂತ ಒಳ್ಳೆ ವ್ಯಕ್ತಿಗೆ ನಾವ್ಯಾಕೆ ನಾವು ತೊಂದರೆ ಕೊಡ್ಬೇಕನ್ನೋದು ನಮ್ಗೆ ಸ್ವಲ್ಪ ಮೈಂಡ್ ಅಲ್ಲಿ ಇದೆ ಅಷ್ಟೇ. ನೈತಿನಲ್ಲಿ ಅವರ ಒಂದು ಏನು ಜಾತಿ ಪ್ರಮಾಣ ಪತ್ರಕ್ಕೆ ನಾವು ಏನೋ ಒಂದು ಬೇರೆ ರೀತಿ ಸಹ ಇದ್ ಮಾಡಿದ್ರು ಅಂತ
ಗೊಂದಲ ಸೃಷ್ಟಿ ಮಾಡಿದ್ರು ಅಂತ ಒಂದು ಓಕೆ ಆರೋಪ ಇದೆ ಅಂತ ಹೇಳ್ತಿದ್ರು. ನಾನು ಆವಾಗ ಜೆಡಿಎಸ್ ಅಲ್ಲಿ ಕ್ಯಾಂಡಿಡೇಟ್ ಆಗಿದ್ದೆ. ಕೆಲವು ನನ್ನ ಮಿತ್ರರು ಯಾವುದೋ ಒಂದು ಉದ್ದೇಶಕ್ಕಾಗಿ, ಅದು ಏನು ನನ್ನ ಉದ್ದೇಶಪೂರ್ವಕವಾಗಿ ಅವ್ರಿಗೇನು ತೊಂದರೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ತೊಂದರೆ ಮಾಡಿಲ್ಲ. ಯಾವುದೋ ಉದ್ದೇಶಕ್ಕೆ ಅಂತ ಹೇಳ್ಬಿಟ್ಟು 1 ಲಕ್ಷ 2 ಲಕ್ಷ ದುಡ್ಡು ತಗೊಂಡಿದ್ದಾರೆ, ಅದನ್ನ ಕೇಸ್ಗೆ ಯೂಸ್ ಮಾಡಿದ್ದಾರೆ ಅಂತ ಹೇಳಿದ್ರು. ಬಟ್ ಅದು ನನಗೆ ಅಷ್ಟು ಇದಾಗಿ ಗೊತ್ತಿಲ್ಲ. ಅದರಿಂದ ಸ್ವಲ್ಪ ಅವರು ಬೆಂಬಲಿಗರು ಬೇಜಾರು ಮಾಡ್ಕೊಂಡಿದ್ರು ಅಂತ ಹೇಳಿದ್ ನಿಜ. ಬಟ್ ಆ ಥರ ಬೆಂಬಲ ಅಕಸ್ಮಾತ್ ನನ್ನಿಂದ ಏನಾದರೂ ಅವ್ರಿಗೇನಾದರೂ ನೋವಾಗಿದ್ರೆ, ಅವ್ರ ಬೆಂಬಲಿಗರಿಗಾಗ್ಲಿ ಮಂಜನ್ಗಾಗ್ಲಿ ಏನಾದರೂ ಬೇಜಾರಾಗಿದ್ರೆ, ಈಗ ಈ ಮೀಡಿಯಾ ಏನಾದರೂ ಅವ್ರು ನೋಡಂಗಿದ್ರೆ ನಾನು ಕ್ಷಮಿಸಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಮರಪರ್ ಟಿಕೆಟ್ ಹಾಕಿದ್ರೆ ಸಾಮಾಜಿಕ ನ್ಯಾಯ ಆಗಿ ಟಿಕೆಟ್ ಕೇಳ್ತದೆ. ನೀವ್ ಏನ್ ಹೇಳ್ತೀವಿ ಮರಪ್ಪ ಸರ್ ಅವ್ರನ್ನೇ ಇರ್ಬೋದು, ಅದು ಟಿಕೆಟ್ ಕೇಳಿದ್ರಿ ಬೋಧ ಸಮಾಜ ಇವೆಲ್ಲ ಒಗ್ಗಟ್ಟಾಗಿ ಪ್ರದರ್ಶನ ಮಾಡಿದ್ವಿ. ಓಕೆ ಈ ಸರಿ ಏನ್ ಹೇಳ್ತಿರೋದು ನೋಡೋಣ, ಆ ಸಂದರ್ಭ ಬರ್ಲಿ ಹೇಳ್ತೀನಿ. ಈಗ ಹೆಂಗ್ ಹೇಳಕ್ಕಾಗುತ್ತೆ, ಈಗ ಅವರು ಅವ್ರಿಗೆ ಟಿಕೆಟ್ ಆಗುತ್ತಾ ಇಲ್ವಾ ಅಂತ ನನಗೂ ವಿಷಯ ಗೊತ್ತಿಲ್ಲ. ಈಗ ಆಲ್ರೆಡಿ ಇಲ್ಲಿ ಕೊತ್ತೂರು ಮಂಜುನಾಥ್ ಅವ್ರಿಗೆ ಕಾಂಗ್ರೆಸ್ ಅಲ್ಲಿ ಖಚಿತ ಅಂತ ಇದೆ. ಈಗ ನನ್ಗೆ ಮಾರಪ್ಪ ಅವ್ರಿಗೆ ಆಗುತ್ತೆ ಅನ್ನೋದು ನನ್ಗೆ ವಿಷಯ ಗೊತ್ತಿಲ್ಲ. ಮಾರಪ್ಪ ಸರ್ ನಾನು ಮಾತಾಡ್ಲಿಲ್ಲ ಇನ್ನು, ನಾನು ಮಾತಾಡಿ ನೋಡ್ತೀನಿ. ಬಟ್ ಆ ವಿಷಯ ನನ್ಗೆ ವಿಷಯ ಗೊತ್ತಿಲ್ಲ ಇನ್ನು. ಅಲ್ಲ ಅವ್ರ ವಾದ ಏನಂದ್ರೆ ಕೆಜಿಎಫ್ ಅಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಮಂಗಳಪೇಟೆ ರೈಟ್ ಕೊಟ್ಟಿದ್ದಾರೆ, ಭೂಮಿ ಕೊಡ್ಬೇಕು ಅನ್ನೋದು ಒತ್ತಾಯ. ಅವರು ವೈಯಕ್ತಿಕವಾದ ಅಲ್ವಾ, ನಾವು ಈ ಸಮುದಾಯದ ಪರ ಅವ್ರು ವಾಯಿಸುತ್ತಿದ್ದಾರೆ. ಓಕೆ, ಆ ಸಮುದಾಯದ ನಾಯಕರಾಗಿ ನೀವೇನು ನೋಡೋಣ, ಆ ಸಂದರ್ಭ ಬಂದಾಗ ಮಾತಾಡೋಣ. ಈಗ ನಾನು ಈಗ ಖಾಸಗಿ ಭೇಟಿ ಆಗಿದ್ದೀನಿ, ಖಾಸಗಿ ಭೇಟಿಯಲ್ಲಿ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಈಗ ನಾನು ಎಲ್ಲರ ಅಭಿಪ್ರಾಯ ಕೇಳ್ಕೊಂಡೆ ನಾನು ಮಾತಾಡಬೇಕಾಗತ್ತೆ. ನಾನು ಹಂಗೆ ಏನು ಹೇಳಕ್ಕಾಗಲ್ಲ, ನಾನು ವೈಯಕ್ತಿಕ ಅಭಿಪ್ರಾಯನ ನಾನು ಹೇಳಿದ್ದೀನಿ ಅಷ್ಟೇ. ಒಗ್ಗಟ್ಟು ಪ್ರದರ್ಶನ ರೀತಿ ಇಲ್ಲಿ ಕಾಣ್ತಾ ಇದೆ, ಯಾಕಂದ್ರೆ ಕೊತ್ತೂರು ಮಂಜುನಾಥ್ ಅವರಿಗೆ ನಿಮ್ಮದೇ ಸಮುದಾಯದ ಸಿದ್ದಳ್ಳಿ ಶೇಖರ್ ಅವರು ಬೆಂಬಲ ಕೊಟ್ಟಿದ್ದಾರೆ. ಓಕೆ, ನೀವು ಬೆಂಬಲ ಕೊಡ್ತಾ ಇದ್ದೀರಾ? ಓಕೆ, ಏನ್ ಸರ್ ಇದೆಲ್ಲ ಚರ್ಚೆ ಮಾಡಿ? ಇಲ್ಲ, ಯಾವ್ದು ಚರ್ಚೆ ಇಲ್ಲ, ಯಾವ್ದು ಆ ತರ ಚರ್ಚೆ ಏನಾಗಿಲ್ಲ. ಶೇಖರ್ ವಿಷಯ ನನ್ಗೆ ಗೊತ್ತಿಲ್ಲ, ಬೆಂಬಲ ಕೊಟ್ಟಿರೋದು ನನ್ಗೆ ಏನು ವಿಷಯ ಗೊತ್ತಿಲ್ಲ. ನಾನು ಈಗ ತುಂಬಾ 4 ವರ್ಷದಿಂದ ಫುಲ್ ಗ್ಯಾಪ್ ಆಗಿದೆ, 4 ವರ್ಷದಿಂದ ಗ್ಯಾಪ್ ಆಗಿರೋದ್ರಿಂದ ನಮ್ಗೆ ಫೋನ್ ಅಲ್ಲಿ ಟಚ್ ಇರೋರನ್ನ ಮಾತಾಡ್ತಾ ಇದ್ದೀನಿ ಅಷ್ಟೇ. ಅಷ್ಟು ಬಿಟ್ರೆ ನನ್ಗೇನು ಅಷ್ಟು ವಿಷಯ ಗೊತ್ತಿಲ್ಲ. ಈಗ ನನ್ಗೀಗ ಎಲ್ಲ ಕಡೆ ಓಡಾಡ್ತೀನಿ, ಅವಾಗ ಗೊತ್ತಾಗುತ್ತೆ ಏನ್ ವಿಷಯ ಅಂತ. ವಿಧಾನಸಭಾ ಚುನಾವಣೆ ಸಕ್ರಿಯವಾಗಿ ಪಾಲ್ಗೊಳ್ತೀನಿ, ಖಂಡಿತವಾಗಿ ಪಾಲ್ಗೊಳ್ತೀನಿ, ಖಂಡಿತವಾಗಿ ಅದರಲ್ಲಿ ಎರಡನೇ ಮಾತಿಲ್ಲ, ಪಾಲ್ಗೊಳ್ತೀನಿ. ಇಲ್ಲ, ಬಿಜೆಪಿಯಿಂದ ಇಲ್ಲ. ಈಗ ಅವ್ರೇನು ಇದಾರೆ ಅದರಲ್ಲಿ ಏನಾದ್ರು ಅವ್ರು ನಿಂತ್ಕೊಂಡ್ರೆ ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀನಿ. ಈ ಬಾರಿ ಪುತ್ತೂರು ಮಂಜುನಾಥ್ ಬೆಂಬಲ ಮಾತ್ರನಾ ಅಥವಾ ಜೆಡಿಎಸ್ ಇಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿರೋದು ಆಲೋಚನೆ ಇದೆ? ಇಲ್ಲ, ನಾನು ಯಾವ್ದೇ ಪಾರ್ಟಿಯಲ್ಲಿ ಗುರುತಿಸಿಕೊಂಡಿಲ್ಲ, ತಟಸ್ಥವಾಗಿದ್ದೀನಿ. ಈಗ ನಾನೇನು ಯಾವ್ದೇ ಪಾರ್ಟಿಯಲ್ಲಿ ಗುರುತಿಸಿಕೊಂಡಿಲ್ಲ. ನಾನು ಈಗ ಪೂರ್ತಿ ಒಂದು 5 ವರ್ಷದಿಂದ ಬಿಸ್ನೆಸ್ ಮಾಡ್ಕೊಂಡು ತುಂಬಾ ದೂರ ಉಳಿದಿದ್ದೀನಿ. ಆತರ ಏನು ಪಾರ್ಟಿ ಚೇಂಜ್ ಮಾಡೋದು, ಪಾರ್ಟಿ ನೀವು ಮಾಡೋದು ಆ ತರ ಏನಿಲ್ಲ. ತಟಸ್ಥವಾಗಿರೋದ್ರಿಂದ ನಾನು ಯಾವ್ದಕ್ಕೆ ಬೇಕಾದ ಬೆಂಬಲ ಕೊಡ್ಬೋದು. ಓಕೆ, ಥ್ಯಾಂಕ್ ಯು.